Flying. Oh. എന്താ ഇവിടെ കുച്ച കഥകളെ ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ. ಕಬಡ್ಡಿ ಕಬಡ್ಡಿ ಕಬಡ್ಡಿ. ಹಾಯ್ ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಶೆಟ್ಟಿ. ಅಣ್ಣ ಬಂದ ಮಾಡಯ್ಯ, ಲೈಕ್ ಮಾಡಿ, ಸ್ಲೋ ಮಾಡಿ, ಫಾಸ್ಟ್ ಅಲ್ಲ ಮಾಡಿ ಮಾಡಿ ಮಾಡಿ. ನಿಂದು ವಿಡಿಯೋ ಬತ್ತ, ನಾ ತೋರಿಸಿ ನಿನ್ ಕಡೆಗೆ. ಸರಿ ಬಾಯ್ ಮಾಡಿ. ಈಗ ಮಾರ ಹೀರೋ ಮಾರ ಒಳ್ಳೆ ಸಾಂಗ್ ಹಾಕಿದ್ದಕ್ಕೆ. ಯಾವ ಸಾಂಗ್ ಹಾಕ್ಲಕ್ಕೆ ಹೇಳ ಎಂಟ್ರಿಗೆ? A few moments later. Flashback. ನನ್ನ ಅಣ್ಣ ಇದ್ದ, ಅವನಷ್ಟು ಲೇಜಿ ವೇಸ್ಟ್ ಫೆಲ್ ಇನ್ನೊಬ್ರಿಲ್ಲ. ಸಂಕ್ರಾಂತಿ ಹಬ್ಬದ ರಜೆಗೆ ಊರಿಗೆ ಹೋದ ನಾನು ಅಪರೂಪಕ್ಕೆ ಫ್ಯಾಮಿಲಿ ಎಲ್ಲ ಒಟ್ಟಾಯ್ತು ಅಂದೇಳಿ ಎಲ್ಲ ಟ್ರಿಪ್ಪಿಗೆ ಹೋಗಪ್ಪ ಅಂದೇಳಿ ಹೊರಟು. ಇದು ಮನೆ ವೀಡಿಯೋ, ಮನೆ ಮದ್ಮಕ್ಳು ಹೋಯ್ತು, ಇಬ್ಬರು ಹೋಯ್ತು ಗಾಡಿದು. ಗಾಡಿ ಅಣ್ಣ ಫ್ರೆಂಡ್ಸ್ ಒಟ್ಟಿಗೆ ಎಷ್ಟೇ ಟ್ರಿಪ್ಪಿಗೆ ಹೋಗ್ಲಿಕ್ಕೆ, ಯಾರ ಫ್ಯಾಮಿಲಿ ಒಟ್ಟಿಗೆ ದೇವಸ್ಥಾನಕ್ಕೆ ಬಿಟ್ಟು ಬೇರೆ ಜಾಗಕ್ಕೆಲ್ಲ ತಿರುಗೋಕೆ ಹಾಕೋದಂದ್ರೆ ಗಮ್ಮತ್ತೇ ಬೇರೆ. ಅದ್ರಾಗ ಈ ಮಕ್ಳು ಕಾಣಿ ಇವನು ಹೈಕೊಂಡು ಹಾಕ್ತಂತ ಇನ್ನೂ ಗಮ್ಮತ್ತು. ಮಂಗನ ರಾಶಿ ಮರ ಇಲ್ಲ. 6 ಟ್ರಿಪ್ಪು ಫಸ್ಟಿಗೆ ನಾವು ಬಂದದ್ದು ಇಡಗುಂಜಿ ದೇವಸ್ಥಾನಕ್ಕೆ. ತಮ್ಮ ಎದ್ದೇಳ್ತಮ್ಮ, ಇನ್ನು ಬರೀ ಮನೆ ಕಾಣ್ದೆ ವಿಡಿಯೋ ಬತ್ತು ಕಡಿಕೆ. 1 ಅವರ್ ಬರೀ ತಿರುಗೋಕೆ ಹಾಪಂದಿಗೆ ಹೊರಟದ್ದು ನಾವು. ಆನ್ ದ ವೇ ಹೆಂಗೋ ಇಡಗುಂಜಿ ದೇವಸ್ಥಾನ ಸಿಕ್ಕತ್ತಂದೇಳಿ ಹೇಳ್ಕೊಂಡು ಫಸ್ಟಿಗೆ ಗಣಪತಿ ದರ್ಶನ ಮಾಡ್ಕೊಂಡು ಹೋಗಂದೇಳಿ ಬಂದು. 2 ಇತ್ತು, ವೆಜ್ ಆ್ಯಂಡ್ ನಾನ್ ವೆಜ್ 2 ಉಣ್ಕೊಂಡು. ಮನೇಲಿ ಹೊರಟದ್ದೇ ಲೇಟ್ ಆಗೈತೆ. ದರ್ಶನ ಮಾಡ್ಕೊಂಡು 12:30 ಟೈಮ್ ಆಗೈತೆ. ಅದಕ್ಕೆ ಒಂದು ಉಂಡ್ಕೊಂಡು ಕಡಿಕೆ ಬೋಟಿಂಗ್ ಗೀಟಿಂಗ್ ಹಾಪ ಹೆಂಗೋ ಬಿಸಿಲು ಉರಿಯಿತ್ತು ಅಂದೇಳಿ ಉಂಡ್ಬೋದು. 3 ಮಾತಾಡ ಹೇಳು. ಊಟಕ್ಕೆ ಬಂದಿದ್ದೆ ಹೇಳು. ಎಲ್ಲಿ ಊಟಕ್ಕೆ ಹೋಯ್ತ? ಹೋಟ್ಲಿಗೆ. ಎಂತ ಆರ್ಡ್ರ್ ಮಾಡಿದ್ದೆ ನೀನು? ಚಿಕನ್ ಅದು ಇದೆ ಬೋನ್ಲೆಸ್ ಅದ. ಮುಳ್ಳಿಲ್ಲ, ಎಲ್ಬಿಲ್ಲ ಮುಳ್ಳಿಲ್ಲ ಬಾಳೆಲ್ಲ. ಆಯ್ತಾ ಸಾಕು ಹಾಕದವರಿಗೆ. ಸ್ಪೂನ್ ಮುಗಿತಲ್ಲ. 2,800 ಅಷ್ಟೇ. 6,400 ಇಲ್ಲ ಎಷ್ಟು ನಾವು ಒಬ್ಬರಿಗೆ 200 ರೂಪಾಯಿ ಲೆಕ್ಕ ಮಾಡಲ್ಲ. ನೀವ್ಯಾರು ನೆಕ್ಸ್ಟ್ ಟೈಮ್ ಹೊನ್ನಾವರ ಸೈಡ್ ಬಂದರೆ ಮ್ಯಾಂಗ್ರೋ ಫಾರೆಸ್ಟ್ ಅಪ್ಸರ್ಕೊಂಡೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗ್ತಾರೆ. ಇಲ್ಲ ಹೈವೇ ಪಕ್ಕದಲ್ಲೇ ಶಾನ್ಬಾಗ್ ಫಿಶ್ಲರ್ ನಂದಿಕ್ಕಿತ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್, ಪ್ರೈಸು ರೀಸನೇಬಲ್. ಮ್ಯಾಂಗ್ರೋ 3,000 ಇತ್ತಾ? ದೊಡ್ಡದಾಗ ಅದು ಅದಪ್ಪ ಹಾಕಿ ಮತ್ತು ಭಾಳ ಖುಷಿ ಈಗ ಹೇಳ್ತೀನಿ. ಆಗಲೇ ಬೆಳಿಗ್ಗೆ ಅದು ಬಿಸಿಲಿಲ್ಲ ಆಯ್ತು ಇಷ್ಟು. ನಾನೊಂದು 2 ವರ್ಷದ ಕೆಳಗೆ ಇಲ್ಲಿಗೆ ಬಂದಿದೆ. ಆಗಲಿಕ್ಕಿಲ್ಲ ಅಂತ ಮೇಂಟೆನೆನ್ಸ್ ಮಾಡಿದೆ, ಎಲ್ಲ ಹಾಳಾಗಿದ್ದಿತ್ತು. ಈಗ ಮಾತ್ರ ಎಲ್ಲ ರೀಇನ್ವೆಸ್ಟ್ ಮಾಡಿ ಸಕ್ಕತ್ತಾಗಿ ಮಾಡ್ಯಾರ. ಶರಾವತಿ ಬ್ಯಾಕ್ ವಾಟರ್ ಬೋಟಿಂಗ್ ಬುಕ್ ಮಾಡಿ ಇತ್ತು. ಅವ್ರು ಬಿಸಿಲು ಜಾಸ್ತಿ ಇತ್ತಲ್ಲ, 3:30 ಮೇಲೆ ಬಂದಿನಿ ಕೇಳಿದ್ರು. ಹಾಗೆ ಟೈಮ್ ಪಾಸ್ ಮಾಡೋದಕ್ಕೆ ಕಾಂಡ್ಲಾವಾಗ ಮುಗಿಸ್ಕೊಂಡು ಇಕೋ ಬೀಚಿ ಬಂದು. ಮತ್ತೆ ವಾಪಸ್ ಹಾಗೆ ಹೇಳಕ್ಕ, ಬಿಸಿ ಬಿಸಿ ಇತ್ತನಿಗೆ ಹೇಳ. ಮುಕ್ಳು ಸುಟ್ಟೋದ ಆ್ಯಕ್ಟಿಂಗ್ ಮಾಡಕ ಬಾ. ಗಜಬ್ ಬೇಜತಿ. ಅವನೇ ಬಂದು ಬಳ್ಳಿ ಕಟ್ಟ ಹಂಗೆ. ಎಂತ ಅದು? ಇದೆಂತ ಇದು? ತಮ್ಮ
ತಮ್ಮ ಏನು ಮಾಡಕತ್ತಿ ಎಂತ ತೋರಿಸಿಲ್ಲ. ಹುಟ್ಟದಲ್ಲಿಂದ ಇವತ್ತವರೆಗೂ ಸಮುದ್ರ ಕಂಡ್ಕಂಡೇ ಬೆಳೆದಿದ್ರು. ಆ ಸಮುದ್ರ ಹತ್ರ ನಿಂತ್ಕೊಂಡು ಆ ಅಲೆಗಳ ಸೌಂಡ್ ಕೇಳ್ತಿದ್ರೆ ಮನ್ಸಿಗೆ ಆಗ್ತಾ ನೆಮ್ಮದಿನೇ ಬೇರೆ. ತಮ್ಮ ಕೊನೆ ಹೊಂಡ ಆಯ್ತು ತಮ್ಮಂದ. ಇಲ್ಲ ಹೇಳು ಕತ್ಲಿ ಎತ್ತವನ್ನ ಅವನಿಗೆ ಆಯಿಲ್ಲ ಇದು ಕೈ ಹಾಕಿಲ್ಲ. ಸ್ವಲ್ಪ ಆಗ್ಲಿದ್ರಿ ಪದೇ ಸಿಕ್ಕಿರಾರ ಕೂತ್ಕೊಂಡು ಕಣದು ಕೆಪ್ಪಿ ಕೂತ್ಕೊಂಡು ಮಾಡ್ಲಿ. A few moments later. ಲೆವೆಲ್ ಮಾಡಿ ಟೈಟ್ ಮಾಡಿ ಸ್ವಲ್ಪ ಸೈಡಿಗೆಲ್ಲ. ಬಾಬು ಹಣ್ಣು ಸಿಕ್ಕ ಬಿದ್ದ ಅಂತ ಮಾಡ್ತಿ ಕಡೆ ಈಗ ಗೊತ್ತಿಲ್ಲ. ಹೇಳ ಬರ ಇದಕ್ಕ ಒಂದು ಕಿಶೋರ್ ನಿತ್ತಲ್ಲ ಮುದ್ದೆಲ್ಲ ಹಿಂಗೆ ಮಾಡ್ಕ ತಿಂತೀಯಾ? ಭಾನುವಾರ ಉಪವಾಸ ಸರ್. ಟೇಸ್ಟೇ ಇಲ್ಲ. ವಿಕ್ಟ್ರಿ. Hey, I've seen this one. This is a classic. ಅಂತಲ್ಲ ಟೈಮಿಂಗು ಹೊಡ್ಸ್ಕೊ ದೊಡ್ಡಮ್ಮ ಹಿಡ್ಕೊ. ಏನಾಯ್ತು ಅಂದ್ರೆ ನಿನಗೆ? ಅವನಿಗೆ ಐಸ್ ಕ್ರೀಮ್ ಬೇಕು. ನಮ್ಮ ಫ್ರೆಂಡಿಗೆ ಬೋಲ್ ದಪ್ಪ ಇದೆ. ಹೇಳಿದ್ರೆ ಹೋಗ್ಬಿಡ್ತೀಯ. ಇದೆಲ್ಲ ಬೇಕಾ ನಿನ್ಗೆ? ಹಿಡ್ಕಣಿ ಮಕ್ಳು ಹಿಡ್ಕಣಿ. ಕೆಲ್ಸಕ್ಕೋಸ್ಕರ ಊರು ಬಿಟ್ಟು ಊರು ಬಂದಿಪ್ಪ. ನಮಗೆ ಒಂದು ದಿವಸ ರಜೆ ಸಿಕ್ಕರೆ ಸಾಕು ಮನೆಗೆ ಓಡಿಯಪ್ಪ ಅಂದಿಪ್ಪತ್ತಿಗೆ ಎಲ್ಲ ಒಟ್ಟಿಗೆ ಸೇರಿ ಫ್ಯಾಮಿಲಿಯವರು ತಿರುಗಕ್ಕೆ ಹೋಗೋದ್ರಾಗ ಮಜನೇ ಬೇರೆ. ಅದರಲ್ಲೂ ನಮ್ಮ ಫ್ರೆಂಡ್ ಒಬ್ರು ಮಾತಾಡಿಸಿ ಕೊಟ್ಟು ಹೊನ್ನವರ ಬೋಟಿಂಗ್ ಅವರಂತೂ 1.5 ಗಂಟೆ ಫುಲ್ ಗಮ್ಮತ್ತು ಮಾಡಿಸಿ ಕೊಟ್ರು. ಬೋಳಿ ಮಕ್ಕಳು ನಗ್ತಾ ಇದ್ದೀರಾ? ಶೂಟ್ ಮಾಡಬೇಕಾ?